ನಿಂತ್ಕೊಳ್ಳಿ ಬುದ್ಧಿ, ನಿಂತ್ಕೊಳ್ಳಿ ಬುದ್ಧಿ. ಏನ್ ರಾಮಯ್ಯ ಸಮಾಚಾರ? ನಿಮ್ಗೆ ಗೊತ್ತಿಲ್ಲದಿದ್ದು ಏನಿದೆ ಬುದ್ಧಿ, ಈ ಸಲನೂ ಮಳೆ ಇಲ್ಲ, ಬೆಳೆ ಇಲ್ಲ, ಒಂದೊತ್ತು ಊಟಕ್ಕೆ ಕೂಡ ಬಾಧೆ ಆಗ್ಬಿಟ್ಟಿದೆ. ಏನೋ ಸ್ವಲ್ಪ ರೊಕ್ಕ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ. ರಾಮಯ್ಯ, ಹೋದ್ ಸರಿ ತಗೊಂಡಿರೋ ಸಾಲನೇ ಇನ್ನೂ ತೀರ್ಸಿಲ್ಲ ನೀನು, ಮತ್ತೆ ಸಾಲ ಕೇಳ್ತಿದೀಯ. ಹೋದ ವರ್ಷ ಮಳೆ ಬಂದು ಬೆಳೆ ನಾಶ ಆಗಿ ಮುಂದಿನ ವರ್ಷ ಕೊಡ್ತೀನಿ ಅಂತ ಹೇಳ್ದೆ. ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ, ಮತ್ತೆ ರೊಕ್ಕ ಬೇಕು ಅಂತ ನಿಂತ್ಕೊಂಡಿದ್ಯಾ. ಹೌದು ಬುದ್ಧಿ, ನೀವು ಹೇಳೋದೇನೋ ನಿಜನೇ. 100 ಜನ ಹೊಟ್ಟೆಗೆ ಅನ್ನ ಕೊಡೋ ನಮ್ಮಂಥ ರೈತರಿಗೆ ಒಂದೊತ್ತು ಊಟಕ್ಕೂ ತಣ್ಣೀರು ಬಟ್ಟೆ ಹಾಕೋ ಥರ ಮಾಡಿಬಿಟ್ಟ. ಬುದ್ಧಿ, ಈ ಬಾರಿ ರೊಕ್ಕ ತೀರಿಸ್ಬಿಡ್ತೀನಿ, ನನ್ನ ನಂಬಿ. ರಾಮಯ್ಯ, ಈಗ ನಾನು ಎಲ್ಲರಿಗೂ ಕೊಟ್ಕೊಂಡು ಹೋಗ್ತಾ ಇದ್ರೆ ಅಷ್ಟೇ, ನಾನು ನಡಿ ಬೀದಿಗೆ ಬಂದ್ಬಿಡ್ಬೇಕಷ್ಟೇ. ನಿನ್ಗೇನು ರೊಕ್ಕ ತಾನೇ ಬೇಕು? ಒಂದು ಕೆಲಸ ಮಾಡು, ಈ ಪೇಪರ್ಗೊಂದು ಸೈನ್ ಮಾಡಿಕೊಡು. ಏನು ರಾಮ ಯೋಚನೆ ಮಾಡ್ತಾ ಇದೀಯಾ? ತಗೋ ರೊಕ್ಕ. ನೀನು ಈ ಬಾರಿ ರೊಕ್ಕ ವಾಪಸ್ ಕೊಡ್ತೀಯಲ್ಲ, ಅವಾಗ ಈ ಪತ್ರ ನೀನು ಕೊಟ್ಬಿಡ್ತೀನಿ. ಏನು ಯೋಚನೆ ಮಾಡ್ಬೇಡ. ಸರಿ, ಬರಲಾ? ಸೋಮಣ್ಣ, ಮನೇಲಿ ಅಕ್ಕಿ ಕಾಳು ಏನೂ ಇಲ್ಲ. ಈ ಸಾರಿ ಬಿತ್ತನೆ ಮಾಡೋದಕ್ಕೂ ಬಿತ್ತನೆಗೆ ಬೀಜಕ್ಕೂ ಕಾಸಿಲ್ಲ. ದಯವಿಟ್ಟು ಕೊಟ್ಬಿಡಿ ನಮ್ಮ ರೊಕ್ಕನ. ರಾಮಯ್ಯ, ಬಡ್ಡಿ ಮಾತ್ರ ಕೊಟ್ಟಿದ್ದೆ, ಈಗ ಹಸುಲು ಹಂಗೆ ಐತೆ. ನಾಳೆ ಹಣ ಕೊಡ್ತಿದ್ರೆ ನಿಮ್ಮ ಮನೆಯಲ್ಲಿರೋ ಹಸು ಕರು ಮೇಕೆ ಎಲ್ಲ ನಮ್ಮ ಹಟ್ಟಿಯಲ್ಲಿ ಇರುತ್ತೆ. ಹೋಗಲ್ಲ. ನೆಲದ ಜೊತೆಗೆ ಬಾಳುವನು ರೈತನು, ಮಣ್ಣಿಗೆ ಜೀವ ನೀಡುವನು ರೈತನು. ಬೆಳೆದ ಹೊಳೆಗಳ ಬೆನ್ನೆಲುಬು ಅವನು, ರಾಷ್ಟ್ರದ ಸಿಂಹಾಸನ ರಕ್ಷಿಸುವವನದು. ಬೆಳಗ್ಗೆ ನಿದ್ರೆ ಇಲ್ಲ, ರಾತ್ರಿ ನಿದ್ರೆ ಇಲ್ಲ, ಬೆಳೆದ ಬೆಳೆ ಬಡವಮ್ಮೆ ಬಳ್ಳಿ. ಮಳೆಯ ನಂಬಿಕೆ, ಬೇಟೆಯ ಕನಸು, ಬೇಸಿಗೆಗಾದರೂ ಬೆವರಿನಲ್ಲಿ ಮತ್ತು
ಆಗಲಿ ಬೆಲೆ ಹಸಿವಿಗೆ ಬಲಿ ಆಗುವನು ಕೇಳೆ ಅವನ ದುಡಿತದಿಂದ ಊರು ಸಾಗುತ್ತದೆ ಆದರೂ ಮೌಲ್ಯವಿಲ್ಲ ಇವನ ಕಷ್ಟಕ್ಕೆ ಜೋಳದ ಗಿಡದ ಹಾಗೆ ನಿಂತವನ ಜೀವನ ತಲೆಯ ಮೇಲೆ ಸಾಲದ ಹೊರೆ ದಿನೇ ದಿನ ಮಣ್ಣಿನ ನಡುವೆ ತನ್ನ ಹಕ್ಕು ಮರೆಯದ ಸ್ವಾಭಿಮಾನದಲ್ಲಿ ಉಳಿದಿರುವ ಮಹಾನ ನೆಲದ ಜೊತೆಗೆ ಬಾಳು